ವೇಳೆ ಶುದ್ಧ ಪವನವಿದೆ ಮುದ್ದು ಮಕ್ಕಳೇ ಅಮೃತ ವೇಳೆ ಶುದ್ಧ ಪವನವಿದೆ ಮುದ್ದು ಮಕ್ಕಳೇ ಕಣ್ಣ ತೆರೆಯಿರಿ ಶಿವ ಶಿವ ಎನ್ನಿರಿ ಕಣ್ಣ ತೆರೆಯಿರಿ ಶಿವ ಶಿವ ಎನ್ನಿರಿ ಮಕ್ಕಳೇ ಆಲಸ್ಯ ತ್ಯಜಿಸಿರಿ ಮುದ್ದು ಮಕ್ಕಳೇ ದೊರೆತಿದೆ ಮಧುವನದಲ್ಲೂ ಹೂಗಳರಳಿವೆ ಧರಣಿ ಎಚ್ಚೆತ್ತಿದೆ ಆಗಸವೆದ್ದಿದೆ ಧರಣಿ ಎಚ್ಚೆತ್ತಿದೆ ಆಗಸವೆದ್ದಿದೆ ನನ್ನ ಕಣ್ಮಣಿಗಳೇಳಿರಿ ಮುದ್ದು ಮಕ್ಕಳೇ ಹೇಳಿರಿ ಪಕ್ಷಿಯ ಕಲರವ ಕರ್ಣಗಳಿಗೆ ಅಮೃತ ರಸಧಾರೆ ರೆಂಬೆ ಕುಂಬೆಯಲಿ ಪಕ್ಷಿಯ ಕಲರವ ಕರ್ಣಗಳಿಗೆ ಅಮೃತ ರಸಧಾರೆ ಪ್ರಭು ಮಿಲನಕ್ಕೆ ಇದೆ ಸಮಯವು ಪ್ರಭು ಮಿಲನಕ್ಕೆ ಮುಹೂರ್ತವಿದೇಳಿರಿ ಮುದ್ದು ಮಕ್ಕಳೇ ಹೇಳಿರಿ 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 ಕಳೆದುಕೊಳ್ಳುವರು ಜಾಗೃತರಾದರೆ ಪಡೆದುಕೊಳ್ಳುವರು ನಿದ್ರಿಸುವವರು ಕಳೆದುಕೊಳ್ಳುವರು ಜಾಗೃತರಾದರೆ ಪಡೆದುಕೊಳ್ಳುವರು ಬಾಬಾನ ಪ್ರೀತಿಯ ವಾಣಿಯ ಆಲಿಸಿ ಬಾಬಾನ ಮಧುರ ವಾಣಿಯ ಆಲಿಸಿ ಪ್ರೀತಿಯ ಮಕ್ಕಳೇಳಿರಿ ಮುದ್ದು ಮಕ್ಕಳೇಳಿರಿ ಅಮೃತ ವೇಳೆ ಶುದ್ಧ ಪವನವಿದೆ ಮುದ್ದು ಮಕ್ಕಳೇಳಿರಿ ಅಮೃತ ವೇಳೆ ಶುದ್ಧ ಪವನವಿದೆ ಮುದ್ದು ಮಕ್ಕಳೇಳಿರಿ ಕಣ್ಣ ತೆರೆಯಿರಿ ಶಿವ ಶಿವ ಎನ್ನಿರಿ ಕಣ್ಣ ತೆರೆಯಿರಿ ಶಿವ ಶಿವ ಎನ್ನಿರಿ ಮಕ್ಕಳೇ ಆಲಸ್ಯ ತ್ಯಜಿಸಿರಿ ಮುದ್ದು ಮಕ್ಕಳೇ
ಮಕ್ಕಳೇ ಏಳಿರಿ, ಮುದ್ದು ಮಕ್ಕಳೇ ಏಳಿರಿ, ಮುದ್ದು ಮಕ್ಕಳೇ ಏಳಿರಿ. Yeah.
Thank you.
ಜ್ಯೋತಿ ಬಿಂದು ಸ್ವರೂಪನಾಗಿದ್ದೇನೆ. ನನ್ನ ದೇಹದ ಬ್ರಹ್ಮದ್ಯ ಸ್ಥಾನದಲ್ಲಿ ಪ್ರಕಾಶಮಾನವಾಗಿ ಹೊಳೆಯುತ್ತಿದ್ದೇನೆ. ನಾನು ಹೊಳೆಯುವ ನಕ್ಷತ್ರ, ಬಿಂದು ರೂಪನಾಗಿ ಬಿಂದು ರೂಪಿ ತಂದೆಯನ್ನ ಮಿಲನ ಮಾಡುವ ಯೋಜನೆಯನ್ನ ಹಾಕಿಕೊಂಡಿದ್ದೇನೆ. ಈ ದೇಹದಿಂದ ಭಿನ್ನನಾಗುತ್ತಾ ದೇಹದ ಜಗತ್ತಿನಿಂದ ಬುದ್ಧಿಯೋಗವನ್ನು ಸರಿಸುತ್ತ ಪರಮಧಾಮದ ಕಡೆಗೆ ಪ್ರಯಾಣ ಬೆಳೆಸುತ್ತಿದ್ದೇನೆ. ಈ ದೇಹದಲ್ಲಿ ಇದ್ದಾಗಿಯೂ ಸಹ ಈ ದೇಹ ಲೋಪವಾಗುತ್ತಿರುವಂತಹದ್ದನ್ನು ಅನುಭವ ಮಾಡುತ್ತಿದ್ದೇನೆ. ವ್ಯಕ್ತ ಶರೀರದಿಂದ ಭಿನ್ನನಾಗಿ ಅವ್ಯಕ್ತ ಶರೀರಧಾರಿಯಾಗಿದ್ದೇನೆ. ಅವ್ಯಕ್ತ ಶರೀರಧಾರಿಯಾಗಿ ಅವ್ಯಕ್ತ ವತನದ ಕಡೆಗೆ ಸಾಗುತ್ತಿದ್ದೇನೆ. ಈ ಸೂಕ್ಷ್ಮ ವತನದಿಂದ ಮುಂದೆ ಸಾಗಲು ಅವ್ಯಕ್ತ ಶರೀರದಿಂದಲೂ ಭಿನ್ನನಾಗಿ ಕೇವಲ ಬಿಂದು ರೂಪಿ ಆತ್ಮನಾಗಿ ಬಿಂದು ತಂದೆಯ ಮನೆಯ ಕಡೆಗೆ ಸಾಗುತ್ತಿದ್ದೇನೆ. ಸರ್ವಶಕ್ತಿವಂತ ತಂದೆಯನ್ನು ಮಿಲನ ಮಾಡಲು ಪರಮಧಾಮಕ್ಕೆ ತಲುಪಿದ್ದೇನೆ. ಸುವರ್ಣ ಮಿಶ್ರಿತ ಕೆಂಪು ಬಣ್ಣದಿಂದ ಕಂಗೊಳಿಸುತ್ತಿರುವ ಧಾಮಕ್ಕೆ ಬಂದು ತಲುಪಿದ್ದೇನೆ. ತಂದೆಯೊಂದಿಗೆ ಪರಮಧಾಮದಲ್ಲಿ ಅತಿ ಎತ್ತರದ ಸ್ಥಾನದಲ್ಲಿ ಅತಿ ಎತ್ತರದ ಸ್ಥಿತಿಯಲ್ಲಿ ಸ್ಥಿತನಾಗಿದ್ದೇನೆ. ಈ ಧಾಮದಲ್ಲಿ ಯಾವುದೇ ಚಿಂತೆ, ಭಯ, ಒತ್ತಡ, ಆತಂಕ, ದುಃಖ, ದುಗುಡವಿಲ್ಲ. ಇದು ಸಂಪೂರ್ಣ ಮುಕ್ತಿಧಾಮವಾಗಿದೆ. ಎಲ್ಲ ಭವಬಂಧನದಿಂದ
ಮುಕ್ತನಾಗಿದ್ದೇನೆ. ಸರ್ವಶಕ್ತಿವಂತ ತಂದೆಯೊಂದಿಗೆ, ಮಾಸ್ಟರ್ ಸರ್ವಶಕ್ತಿವಂತ ಸ್ವಮಾನದಲ್ಲಿ ಸ್ಥಿತನಾಗಿದ್ದೇನೆ. ಒಂದೇ ಆಕಾಶದಲ್ಲಿ ಎರಡು ಸೂರ್ಯ ಒಟ್ಟಿಗೆ ಹೊಳೆಯುವಂತೆ ನಾನು ಮತ್ತು ನನ್ನ ತಂದೆ ಪರಮಧಾಮದಲ್ಲಿ ಗೋಚರಿಸುತ್ತಿದ್ದೇವೆ. ಪರಮಧಾಮದಿಂದ ಶಕ್ತಿಶಾಲಿ ತೇಜೋಮಯ ಕಿರಣವನ್ನ ಅಲ್ಲೇ ಸ್ಥಿತವಾಗಿರುವ ಮಾನವ ವಂಶವೃಕ್ಷದ ಬುಡಭಾಗದಲ್ಲಿ ಸ್ಥಿತನಾಗಿ ಸರ್ವಶಕ್ತಿಗಳನ್ನ ಪಸರಿಸುತ್ತಿದ್ದೇನೆ. ಬೇರಿನಿಂದ ವೃಕ್ಷದ ತುತ್ತ ತುದಿಗೆ ಸರ್ವಶಕ್ತಿಗಳು ಸರಬರಾಜುವಾಗುವಂತೆ ತಂದೆಯಿಂದ ಪಡೆದ ಶಾಂತಿ ಶಕ್ತಿ ಜ್ಞಾನ ಪವಿತ್ರತೆ ಸುಖ ಆನಂದದ ಕಿರಣಗಳನ್ನ ಮಾನವ ವಂಶವೃಕ್ಷದ ಎಲೆ ಎಲೆಗಳಿಗೆ ಸರಬರಾಜು ಮಾಡುತ್ತಿದ್ದೇನೆ. ಸರ್ವಶಕ್ತಿಗಳು ಪರಮಧಾಮದಿಂದ ಅಲ್ಲೇ ಸ್ಥಿತವಾಗಿರುವ ಉಲ್ಟಾ ವೃಕ್ಷದ ಪ್ರತಿಯೊಂದು ಚಿಗುರಿಗೂ ತಲುಪುತ್ತಿದೆ. ಯಾವೆಲ್ಲ ಶಕ್ತಿಗಳ ಕೊರತೆಯಿಂದ ಬಲಹೀನವಾಗಿದ್ದ ವೃಕ್ಷಕ್ಕೆ ಸರ್ವಶಕ್ತಿಗಳ ಬಲ ತುಂಬಿಕೊಳ್ಳುತ್ತಲಿದೆ. Thank you.
बाबा
ನಿರಂತರವಾಗಿ ತಂದೆಯಿಂದ ಸರ್ವಶಕ್ತಿಗಳನ್ನು ಪಡೆಯುತ್ತ ಕಿರಣಗಳ ರೂಪದಲ್ಲಿ ಸಮಸ್ತ ವೃಕ್ಷವನ್ನು ಆವರಿಸಿಕೊಂಡು ಪ್ರಕಂಪನವನ್ನು ಹರಡಿಸುತ್ತಲಿದ್ದೇನೆ. ನನ್ನಿಂದ ಹೊರಹೊಮ್ಮುತ್ತಿರುವ ಶಕ್ತಿಶಾಲಿ ಪ್ರಕಂಪನ ಸಂಪೂರ್ಣ ಬ್ರಹ್ಮಾಂಡವನ್ನು ಆವರಿಸಿಕೊಂಡಿದೆ. ತರಂಗಗಳ ರೂಪದಿಂದ ಆವರಿಸಿಕೊಂಡ ಸರ್ವಶಕ್ತಿಗಳು ಶಕ್ತಿಶಾಲಿ ವಾತಾವರಣವನ್ನು ನಿರ್ಮಾಣಗೊಳಿಸಿದೆ. ಮತ್ತೊಮ್ಮೆ ಅದೇ ದೃಶ್ಯವನ್ನು ಅನುಭವದ ನೇತ್ರದಿಂದ ನೋಡುತ್ತಿದ್ದೇನೆ. ಸರ್ವಶಕ್ತಿವಂತನ ಸಂಘದಲ್ಲಿ ಅತಿ ಎತ್ತರದ ಸ್ಥಾನದಲ್ಲಿ ಅತಿ ಶ್ರೇಷ್ಠ ಸ್ಥಿತಿಯಲ್ಲಿ ಸ್ಥಿತನಾಗಿದ್ದು ಪರಮಧಾಮದಲ್ಲಿರುವ ಆತ್ಮರುಗಳ ಉಲ್ಟ ವೃಕ್ಷಕ್ಕೆ ಪೂರ್ತಿ ಕಲ್ಪಕ್ಕೆ ಸಾಕಾಗುವಷ್ಟು ಶಕ್ತಿಗಳನ್ನು ಒದಗಿಸುತ್ತಿದ್ದೇನೆ. ಆತ್ಮರುಗಳ ಲೋಕದಲ್ಲಿ ನಕ್ಷತ್ರದಂತೆ ಹೊಳೆಯುತ್ತಿರುವ ಆತ್ಮರುಗಳ ವೃಕ್ಷಕ್ಕೆ ನನ್ನಿಂದ ದೊರೆಯುತ್ತಿರುವ ಶಕ್ತಿಯ ಒಂದೊಂದು ಕಿರಣಗಳು ಒಂದೊಂದು ಬಣ್ಣದಲ್ಲಿ ವೃಕ್ಷವನ್ನು ಶೃಂಗರಿಸುತ್ತಲಿದೆ. ತಂದೆಯಿಂದ ಪಡೆದ ಕೆಂಪು ಬಣ್ಣದ ಶಕ್ತಿಶಾಲಿ ಕಿರಣಗಳು ಪರಮಧಾಮವನ ಕೆಂಪಗೆ ಕಂಗೊಳಿಸುವಂತೆ ಮಾಡುತ್ತಿದೆ. ಕೆಂಪು ಬಣ್ಣದ ಶಕ್ತಿಯ ಪ್ರಕಂಪನಗಳು ಪ್ರತಿಯೊಂದು ಆತ್ಮರಗಳ ಮೇಲೆ ಪ್ರತಿಬಿಂಬಿಸುತ್ತ ಕೆಂಪಗೆ ಮಿಂಚುವ ನಕ್ಷತ್ರದಂತೆ
ಆತ್ಮರುಗಳ ವೃಕ್ಷವು ಗೋಚರಿಸುತ್ತಲಿದೆ. ಹೀಗೆ ಒಂದೊಂದು ಶಕ್ತಿಯ ಕಿರಣಗಳು ಒಂದೊಂದು ಬಣ್ಣದಿಂದ ಮಿಂಚುವ ಮಣಿಯಂತೆ ಕಂಗೊಳಿಸುತ್ತಲಿದೆ. ವಿಧ ವಿಧವಾದ ಬಣ್ಣಗಳ ಶಕ್ತಿಯಿಂದ ಹೊಳೆಯುತ್ತಿರುವ ಆತ್ಮರುಗಳ ಈ ಲೋಕಕ್ಕೆ ಹೊಸ ಮೆರುಗು ಬಂದಿದೆ. ಈ ಮನಸೂರೆಗೊಳಿಸುವ ದೃಶ್ಯವು ಅತಿ ಅದ್ಭುತವಾಗಿದೆ. ಈ ರೀತಿಯ ರಮಣೀಯವಾದ ಸೇವೆಯಲ್ಲಿ ನನ್ನನ್ನು ಆಯ್ಕೆ ಮಾಡಿಕೊಂಡು ನನ್ನ ಜೀವನವನ್ನು ಸರ್ವಶಕ್ತಿ ಸರ್ವಗುಣಗಳ ಬಣ್ಣದಿಂದ ಶೃಂಗರಿಸುತ್ತಿರುವ ತಂದೆಗೆ ತುಂಬು ಹೃದಯದ ಧನ್ಯವಾದಗಳು. ನಿರಾಕಾರ ತಂದೆಯ ಸಮಾನ ನಿರಾಕಾರಿ ಸ್ಥಿತಿಯಲ್ಲಿ ಅಲೌಕಿಕ ಹಾಗೂ ಅದ್ಭುತವಾದ ಅನುಭವಗಳನ್ನು ನನ್ನದಾಗಿಸಿಕೊಂಡಿದ್ದೇನೆ. ತಂದೆಯ ಸಂಘದ ಬಣ್ಣದಲ್ಲಿ ಬಣ್ಣಿತನಾಗಿದ್ದೇನೆ. ಈಗ ನಾವೆಲ್ಲ ಆತ್ಮರುಗಳು ತಂದೆಯ ಸಮಾನ ಸ್ಥಿತಿಯಲ್ಲಿ ಸ್ಥಿತರಾಗಿದ್ದೇವೆ. ಈಗ ಇಲ್ಲಿ ನಮ್ಮ ನಡುವೆ ಯಾವ ಅಂತರವಿಲ್ಲ, ಭೇದವಿಲ್ಲ, ಅಪೇಕ್ಷೆ ಅಭಾವವಿಲ್ಲ. ಸರ್ವ ಆತ್ಮರುಗಳು ಏಕರಸ ಸ್ಥಿತಿಯಲ್ಲಿ ಯಾವುದೇ ಸಮಯದ ಪರಿವೇ ಇಲ್ಲದಂತೆ ಮುಕ್ತ ಗಗನದಲ್ಲಿ ಸ್ವತಂತ್ರವಾಗಿದ್ದೇವೆ. ಸಂಪೂರ್ಣವಾಗಿ ಸರ್ವಶಕ್ತಿಗಳಿಂದ ಚಾರ್ಜ್ ಆಗಿದ್ದೇವೆ. ಸರ್ವಶಕ್ತಿಗಳ ಪ್ರಭೆಯು ಸಂಪೂರ್ಣವಾಗಿ ಪರಮಧಾಮವನ್ನು ಆವರಿಸಿಕೊಂಡಿದೆ. ಒಂದೊಂದು ಬೆಳಕಿನ
ಬಣ್ಣದ ಪ್ರಭೆಯು ಒಂದು ಅಲೌಕಿಕ ಸಂಭ್ರಮವನ್ನು ಆಚರಿಸುತ್ತಿರುವಂತೆ ಆಭಾಸವಾಗುತ್ತಿದೆ. ಈ ಸಂಭ್ರಮದ ತರಂಗವು ಮೂರು ಲೋಕವನ್ನು ಅಲೌಕಿಕ ಸಂಭ್ರಮದಲ್ಲಿ ಮಗ್ನವಾಗುವಂತೆ ಮಾಡಿದೆ. ಸರ್ವ ಆತ್ಮರುಗಳ ಬುದ್ಧಿಯೋಗವು ತಂದೆಯೊಂದಿಗೆ ಜೋಡಿಸಲ್ಪಟ್ಟಿದೆ. ಈ ದೃಶ್ಯವನ್ನ ಸಾಕ್ಷಿಯ ಸ್ಥಿತಿಯಲ್ಲಿ ಸ್ಥಿತನಾಗಿ ನೋಡಿದಾಗ ಸೂರ್ಯಕಾಂತಿ ಹೂವಿನ ತೋಟದ ಎಲ್ಲಾ ಸೂರ್ಯಮುಖಿ ಹೂವುಗಳು ಸೂರ್ಯನಿಗೆ ಆಕರ್ಷಿತವಾಗಿ ಸೂರ್ಯನೊಂದಿಗೆ ತನ್ನ ಬುದ್ಧಿಯುಗವನ್ನು ಜೋಡಿಸಿದಂತೆ ಸರ್ವಶಕ್ತಿವಂತ ಸರ್ವಶಕ್ತಿಗಳ ಸೂರ್ಯ ಸರ್ವಗುಣಗಳ ಸೂರ್ಯ ಶಿವತಂದೆಯೊಂದಿಗೆ ಆತ್ಮರೂಪಿ ಸೂರ್ಯಮುಖಿ ಸುಗಂಧಭರಿತ ಪುಷ್ಪವು ತನ್ನ ಮನಸ್ಸು ಬುದ್ಧಿಯನ್ನ ಸರ್ವಗುಣಗಳ ಸೂರ್ಯನೊಂದಿಗೆ ಜೋಡಿಸಲ್ಪಟ್ಟಿರುವ ಈ ದೃಶ್ಯ ಅತಿ ಸುಂದರ ಹಾಗೂ ಅತಿ ಅದ್ಭುತವಾಗಿದೆ. ವಾಹ, ನಾನು ಅದೃಷ್ಟಶಾಲಿ ಆತ್ಮ, ಪರಮಧಾಮದ ಇಂತಹ ಅಗೋಚರ ದೃಶ್ಯವನ್ನ ನನ್ನ ದಿವ್ಯ ದೃಷ್ಟಿಗಳ ನೇತ್ರದಿಂದ ಅನುಭವ ಮಾಡುತ್ತಿದ್ದೇನೆ. ವಾಹನನ ಜೀವನದ ಜೊತೆಗಾರ ತಂದೆ, ವಾಹನನ ಅದ್ಭುತ ಪರಿವಾರ, ಈಗ ನನ್ನ ಶ್ರೇಷ್ಠ ಅದ್ಭುತ ಭಾಗ್ಯವನ್ನು ವರ್ಣಿಸುತ್ತಾ ನನ್ನ ಅಲೌಕಿಕ ಪ್ರಯಾಣವನ್ನ ಸೂಕ್ಷ್ಮವತನದ ಕಡೆಗೆ ಮುಂದುವರಿಸುತ್ತಿದ್ದೇನೆ. ಈಗ ಸೂಕ್ಷ್ಮವತನದ ಅವ್ಯಕ್ತ ಫರಿಷ್ಠೆಯಾದ ನಾನು ನನ್ನ ಅಂತರ್ವಾಹಕ ಶರೀರದ ಸಹಾಯದಿಂದ ಸೂಕ್ಷ್ಮವತನವನ್ನು ಬಿಟ್ಟು ಸಾಕಾರಿ ವತನದ ಸಾಕಾರಿ ಶರೀರದಲ್ಲಿ ಪ್ರವೇಶ ಮಾಡುತ್ತಿದ್ದೇನೆ. ಈ ಸಾಕಾರಿ ಶಬ್ದಲೋಕದ ಜಗತ್ತಿನಲ್ಲಿ ನಾನು
ಅವತರಿತ ಸೂಕ್ಷ್ಮ ದೇವತೆಯಾಗಿದ್ದೇನೆ. ನಿರಾಕಾರಿವತನದ ನಿರಾಕಾರಿ ತಂದೆಯ ನೆನಪು ನನ್ನ ಹೃದಯಾಂತರಾಳದಲ್ಲಿ ಅಚ್ಚಳಿಯದಂತೆ ನೆಲೆ ನಿಂತಿದೆ. ಈ ಸಾಕಾರಿ ಜಗತ್ತಿನಲ್ಲಿದ್ದಾಗಿಯೂ ಸರ್ವ ಕಾರ್ಯಕಲಾಪಗಳನ್ನು ಮಾಡುತ್ತಲೂ ಈ ಜಗತ್ತಿನ ಅತಿಥಿಯಾಗಿದ್ದೇನೆ. ನನ್ನ ಮಧುರ ಮನೆಯ ನೆನಪಿನಲ್ಲಿ ಬುದ್ಧಿಯ ದಾರವನ್ನ ಜೋಡಿಸಿದ್ದೇನೆ. ಆಂತರಿಕದಿಂದ ಸಂಪೂರ್ಣ ಶಕ್ತಿಶಾಲಿ ಸ್ಥಿತಿಯ ಅನುಭವ ಮಾಡುತ್ತಿದ್ದೇನೆ. ಈಗ ನನಗೆ ಪ್ರತಿಯೊಂದು ಕಾರ್ಯವೂ ಸಂಪೂರ್ಣ ಸಹಜ ಅಸಂಭವವನ್ನ ಸಂಭವ ಮಾಡುವ ದಿವ್ಯ ಶಕ್ತಿಧಾರಿಯಾಗಿದ್ದೇನೆ. ನನ್ನ ಜೀವಿ ಪ್ರತಿ ಕ್ಷಣವೂ ಈಗ ಈಶ್ವರಿಯ ಶಕ್ತಿಯಿಂದ ನಡೆಯುತ್ತಲಿದೆ. ಈ ಸೃಷ್ಟಿಯ ಆಧಾರ ಮೂರ್ತಿ ಉದ್ಧಾರ ಮೂರ್ತಿ ಅವತರಿತ ಆತ್ಮ ನಾನಾಗಿದ್ದೇನೆ. ಎಲ್ಲ ಕಾರಣಗಳನ್ನು ನಿವಾರಣೆಯಲ್ಲಿ ಪರಿವರ್ತಿಸಿ ಸರ್ವ ಕಾರ್ಯಗಳನ್ನು ಬೇಗ ಬೇಗ ಸಮಾಪ್ತಿ ಮಾಡುತ್ತಾ ಮಧುರ ಮನೆಗೆ ಹಿಂತಿರುಗಿ ಹೋಗುವ ಸಂಪೂರ್ಣ ತಯಾರಿಯನ್ನು ನಡೆಸಿದ್ದೇನೆ. ಬಿಂದು ರೂಪಿ ತಂದೆಯ ನೆನಪಿನಲ್ಲಿ ಪ್ರತಿ ಮಾತಿಗೂ ಬಿಂದುವನ್ನು ಇಡುವ ಅಭ್ಯಾಸಿ ನಾನಾಗಿದ್ದೇನೆ. ವೃಕ್ಷದಂತೆ ವಿಸ್ತಾರದಲ್ಲಿರುವ ಸಮಸ್ಯೆಗಳನ್ನು ಬೀಜದಂತೆ ಸಾರದಲ್ಲಿ ಪರಿವರ್ತಿಸುವ ಶಕ್ತಿಯನ್ನು ಹೊಂದಿದ್ದೇನೆ. ಈಗ ಜೀವನ
ಈಶ್ವರೀಯ ಶಕ್ತಿಯಿಂದ ನಡೆಯುತ್ತಲಿದೆ. ಅಗೋಚರ ಶಕ್ತಿಯ ಅನುಭವಗಳ ಸಾಗರದಲ್ಲಿ ಲೀನನಾಗಿದ್ದೇನೆ. ಜೀವನದ ಪ್ರತಿ ಕ್ಷಣ ತಂದೆಯ ನೆನಪಿನಲ್ಲಿ ಸಾರ್ಥಕವಾಗುತ್ತಿದೆ. ಪ್ರತಿ ಹೆಜ್ಜೆಯಲ್ಲಿ ಸಹಸ್ರ ಕಿರಣಗಳ ಬಾಹುಗಳನ್ನು ಹೊಂದಿರುವ ಸರ್ವಶಕ್ತಿವಂತ ಜೊತೆಗಾರನಾಗಿರುವಂತಹದ್ದು ಅನುಭವವಾಗುತ್ತಿದೆ. ಸ್ವಯಂ ಪರಂಪಿತ ಪರಮಾತ್ಮ ನನ್ನ ಜೀವನದ ಜೊತೆಗಾರ. ಸತ್ಯ ಸಂಗಾತಿಯಾಗಿದ್ದಾರೆ. ಪ್ರತಿ ಕ್ಷಣಕ್ಕೂ ಮಾರ್ಗದರ್ಶನ ಮಾಡುವ ಮಾರ್ಗದರ್ಶಿಯಾಗಿದ್ದಾರೆ. ಪ್ರತಿ ಹೆಜ್ಜೆಯಲ್ಲಿ ಎಡಬಿಡದೆ ನನ್ನ ಕೈಯನ್ನು ಹಿಡಿದು ನಡೆಸುತ್ತಲಿದ್ದಾರೆ. ನನ್ನ ಈ ಜೀವನ ಧನ್ಯ ಧನ್ಯವಾಗಿದೆ. ವರದಾನದ ನೆರಳಿನಲ್ಲಿ ಸುರಕ್ಷಿತವಾಗಿದೆ. ಸರ್ವಶಕ್ತಿವಂತ ತಂದೆಯ ಸರ್ವಶಕ್ತಿಗಳ ಛತ್ರ ಛಾಯೆಯ ಕೆಳಗೆ ಸಂಪೂರ್ಣ ಸುರಕ್ಷಿತವಾಗಿದ್ದೇನೆ. ಪರಮಧಾಮದಿಂದ ಒಂದು ತೇಜೋಮಯ ಸ್ಪಾಟ್ಲೈಟ್ ಪ್ರತಿಕ್ಷಣ ನನ್ನನ್ನು ಹಿಂಬಾಲಿಸುತ್ತಿರುವಂತೆ ಆಭಾಸವಾಗುತ್ತಿದೆ. ವಿಶ್ವವೇದಿಕೆಯಲ್ಲಿರುವ ನಾನು ತಂದೆಯ ನೆನಪಿನಲ್ಲಿ ಅವರ ಶಕ್ತಿಶಾಲಿ ಸ್ಪಾಟ್ಲೈಟ್ನ ಫೋಕಸ್ನಲ್ಲಿ ಇದ್ದೇನೆ. ಇಡೀ ವಿಶ್ವದ ಸರ್ವ ಆತ್ಮರುಗಳ ಸನ್ಮುಖದಲ್ಲಿ ಸಾಕಾರಿಯಿಂದ
ನಿರಾಕಾರಿ ಜೀವನದ ಬ್ಯಾಲೆನ್ಸ್ ಮಾಡುವ ಹಾಗೂ ಸರ್ವರಿಂದ ಬ್ಲೆಸ್ಸಿಂಗ್ಸ್ ಪ್ರಾಪ್ತ ಮಾಡಿಕೊಳ್ಳುವ ಅಧಿಕಾರಿ ಆತ್ಮನಾನಾಗಿದ್ದೇನೆ. ಭಗವಂತನ ದೃಷ್ಟಿಯಲ್ಲಿ ಸೆರೆ ಹಿಡಿಯಲ್ಪಡುವ ವಿಶೇಷ ಪಾತ್ರವನ್ನ ಅಭಿನಯಿಸುತ್ತಿದ್ದೇನೆ. ಪ್ರತಿ ಹೆಜ್ಜೆಯನ್ನ ಸ್ಪರ್ಶದಿಂದಾಚೆ ಹರ್ಷದಲ್ಲಿಡುತ್ತಿರುವ ಅನುಭವವಾಗುತ್ತಿದೆ. ಅತಿ ಉನ್ನತವಾದ ಸ್ಮೃತಿಯಲ್ಲಿ ಸದಾ ಶ್ರೇಷ್ಠ ಸ್ವಮಾನದಲ್ಲಿ ಸರ್ವಶ್ರೇಷ್ಠ ಸಂಘದಲ್ಲಿ ಅಸಾಧಾರಣ ಸೇವೆಯಲ್ಲಿ ನಿರತನಾಗಿರುವಂತೆ ಆಭಾಸವಾಗುತ್ತಿದೆ. ಪ್ರತಿಕ್ಷಣ ನನ್ನ ಸರ್ವಸ್ವವೂ ಆಗಿರುವ ಸರ್ವಶಕ್ತಿವಂತ ತಂದೆಗೆ ಧನ್ಯವಾದವನ್ನ ಅರ್ಪಿಸುವ ಕೃತಜ್ಞತೆಯ ಗೀತೆ ಹೃದಯಾಂತರಾಳದಿಂದ ಹೊರಹೊಮ್ಮುತ್ತಲಿದೆ. ನನ್ನ ಈ ಜೀವನ ಈಶ್ವರೀಯ ಬಣ್ಣದಿಂದ ಬಣ್ಣಿಸಲ್ಪಟ್ಟಿದೆ. ಸದಾ ಉಲ್ಲಾಸ ಉತ್ಸಾಹದಿಂದ ಕೂಡಿರುವಂತಹ ಆತ್ಮಿಕ ಆನಂದವು ತುಂಬಿಕೊಂಡಿದೆ. ತಂದೆಯಿಂದ ಜ್ಞಾನರತ್ನಗಳ ವರ್ಷಾಧಾರೆಯು ನಿರಂತರ ನನ್ನ ಮೇಲೆ ಸುರಿಯುತ್ತಲಿದೆ. ನನ್ನ ಶ್ರೇಷ್ಠ ಭಾಗ್ಯದ ಮಹಿಮೆಯ ಗೀತೆಯು ಹೃದಯ ಬಾರಿ ಬಾರಿಗೂ ಹಾಡುತ್ತಲಿದೆ. ವಾಹನನ ಶ್ರೇಷ್ಠ ಭಾಗ್ಯ
ವಾಹ ವಾಹ ನನ್ನ ಭಾಗ್ಯವಿದಾತ ತಂದೆ, ವಾಹ ಮನಸ್ಸಿನಂತರ ಅಳದಿಂದ ಈ ದಿವ್ಯ ಅಲೌಕಿಕ ಜೀವನದ ಆನಂದವನ್ನ ಅನುಭವಿಸುತ್ತ ನಿರಾಕಾರಿ ಆ ಬೆಳಕಿನ ಲೋಕದ ನೆನಪನ್ನ ಮನದಂತರಾಳದಲ್ಲಿ ಸ್ಮರಿಸುತ್ತ ಬೇಗ ಬೇಗನೆ ಸಂಪೂರ್ಣ ಸಂಪನ್ನ ಸ್ಥಿತಿಯನ್ನು ತಲುಪುವ ಲಕ್ಷ್ಯವನ್ನ ಸಮ್ಮುಖದಲ್ಲಿ ಅನುಭವ ಮಾಡುತ್ತ ಈ ದಿವ್ಯ ಅಲೌಕಿಕ ಬ್ರಹ್ಮ ತಂದೆಯಿಂದ ಪಡೆದ ಅಮೂಲ್ಯ ಜೀವನದ ಪ್ರತಿ ಕ್ಷಣವನ್ನ ಸಾರ್ಥಕಪಡಿಸಿಕೊಳ್ಳುತ್ತಿದ್ದೇನೆ. ಅಲೌಕಿಕ ಹಾಗೂ ಪಾರಲೌಕಿಕ ತಂದೆಯ ಪ್ರತ್ಯಕ್ಷಪಡಿಸುವ ಲಕ್ಷ್ಯದಿಂದ ಸರ್ವ ಲಕ್ಷಣಗಳನ್ನು ನನ್ನೊಳಗೆ ರೂಢಿಸಿಕೊಳ್ಳುತ್ತಿದ್ದೇನೆ. ಬಿಂದುರೂಪಿ ಬೀಜ ಸ್ವರೂಪದಲ್ಲಿರುವ ವೃಕ್ಷಪತಿ ತಂದೆಯ ಸ್ನೇಹದಲ್ಲಿ ಬಾರಿ ಬಾರಿಗೂ ನನ್ನನ್ನು ನಾನು ನಿರಾಕಾರಿ ರೂಪದಲ್ಲಿ ನೋಡಿಕೊಳ್ಳುತ್ತಿದ್ದೇನೆ. ಅವ್ಯಕ್ತ ಬ್ರಹ್ಮ ತಂದೆಯ ಸ್ನೇಹದಲ್ಲಿ ಆಕಾರಿ ರೂಪದಲ್ಲಿ ನನ್ನನ್ನು ನಾನು ಅನುಭವ ಮಾಡುತ್ತಿದ್ದೇನೆ. ಪೂರ್ತಿ ದಿನದಲ್ಲಿ ಬಾರಿ ಬಾರಿಗೂ ಆಕಾರಿ ನಿರಾಕಾರಿ ಸಾಕಾರಿಯ ಆತ್ಮಿಕ ಎಕ್ಸಸೈಸ್ ಮಾಡುತ್ತಾ ಆತ್ಮನಂತರಾಳದಲ್ಲಿ ಸಂಪೂರ್ಣ ಆರೋಗ್ಯದ ಅನುಭೂತಿ ಮಾಡುತ್ತಿದ್ದೇನೆ. ನಾನು ಆತ್ಮ ಸರ್ವಸಮರ್ಥನಾಗಿದ್ದೇನೆ. Thank you.
ಮೆರೆದು ಹೋಗುತ್ತಿದೆ ಕ್ಷಣವು ಶಿವನ ನೆನಪಿಂದ ಸಫಲಗೊಳಿಸು ಕಳೆದು ಹೋಗುತ್ತಿದೆ ಕ್ಷಣವು ಶಿವನ ನೆನಪಿಂದ ಸಫಲಗೊಳಿಸು ಪರಮಾನಂದ ರಸದಿಂದ ಸರಳಗೊಳಿಸು ಮನವನಿಂದು ಕಳೆದು ಹೋಗುತ್ತಿದೆ ಕ್ಷಣವು ಶಿವನ ನೆನಪಿಂದ ಸಫಲಗೊಳಿಸು ಕಳೆದು ಹೋಗುತ್ತಿದೆ ಕ್ಷಣವು ಕ್ಷಣದ ಮಾತ್ರಕ್ಕೆ ಇಲ್ಲಿಯದೆಲ್ಲವ ಇಲ್ಲಿಯೇ ನೀರಿಸಿ ಸ್ವಯಂನು ದೇಹದಿಂದ ಭಿನ್ನನಾದಾತ್ಮನೆಂದೆಣಿಸಿ ನಿಹಾರುತ ಪಕ್ಷಿಯಾಗಿ ದೇಹ ಪಂಜರದಿ ದೂರನಾದು ಕಳೆದು ಹೋಗುತ್ತಿದೆ ಕ್ಷಣವು ಶಿವನ ನೆನಪಿಂದ ಸಫಲಗೊಳಿಸು ಕಳೆದು ಹೋಗುತ್ತಿದೆ ಕ್ಷಣವು ಈ ಜ್ಯೋತಿ ದೇಶವು ನಿನ್ನ ಮನೆ ಪಿತಾ ಶಿವ ಜ್ಯೋತಿ ಸಾಗರನು ಪರಮಾನಂದ ಶಾಂತಿಯ ಅಲೆಗಳಲ್ಲಿ ಶಾಂತಿ ಸಾಗರನು ಕಿರಣಗಳ ಶಕ್ತಿಯಿಂದ ಆತ್ಮಬಲವನ್ನು ಸಬಲಗೊಳಿಸು ಕಳೆದು ಹೋಗುತ್ತಿದೆ ಕ್ಷಣವು ಶಿವನ ನೆನಪಿಂದ ಸಫಲಗೊಳಿಸು ಕಳೆದು ಹೋಗುತ್ತಿದೆ ಕ್ಷಣವು ಶಿವನು ಪಕಾರವ ನಯನಗಳ ನಿಂದು ಸಜಲಗೊಳಿಸಿ ಕಳೆದು ಹೋಗುತ್ತಿದೆ ಕ್ಷಣವು ಶಿವನ ನೆನಪಿಂದ ಸಫಲಗೊಳಿಸು ಕಳೆದು ಹೋಗುತ್ತಿದೆ ಕ್ಷಣವು ಶಿವನ ನೆನಪಿಂದ ಸಫಲಗೊಳಿಸು ಪರಮಾನಂದ ರಸದಿಂದ ಸರಳಗೊಳಿಸು ಮನವನಿಂದು ಕಳೆದು ಹೋಗುತ್ತಿದೆ ಕ್ಷಣವು ಶಿವನ ನೆನಪಿಂದ ಸಫಲಗೊಳಿಸು ಕಳೆದು ಹೋಗುತ್ತಿದೆ ಕ್ಷಣವು